Hi, dear students, how are you all? Welcome to online class. So, for the third standard, I'm going for the second round. In the first round, we finished, one English poem and the next math magic, isn't it? Yes, now I'm going for the second poem and second lesson. Yes, let's see what is that. Okay, students, see the second unit number second. Here I have brought one video. One more video is there. After discussing about this poem, we can watch that video. Yes, here. Yes, students, one important announcement. In next week, this Saturday or Sunday, or in other next week, when we come to your home now, we are going to bring prizes for you. Whoever has done all the work, ಯಾರ್ಯಾರು ಹೇಳಿದೆಲ್ಲ ವರ್ಕ್ಗಳನ್ನ ಮಾಡಿದ್ದಾರೆ, ಏನೇನು ಆ್ಯಕ್ಟಿವಿಟೀಸ್ನ ಕಳಿಸಿದ್ದಾರೆ, ಹ್ಯಾಂಡ್ ರೈಟಿಂಗ್ನ ಚೆನ್ನಾಗಿ ಕಾಪಿ ರೈಟಿಂಗ್ ಬರೆದು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಹ್ಯಾಂಡ್ ರೈಟಿಂಗಿಗೆ, ಕಾಪಿ ರೈಟಿಂಗಿಗೆ, ನೆಕ್ಸ್ಟು ಯಾರ್ಯಾರು ಆ್ಯಕ್ಟಿವಿಟೀಸ್ ಕಳಿಸಿದ್ದೀರಾ ನಿಮಗೆ ಪ್ರೈಸ್ ಇರುತ್ತೆ, ಯಾರ್ಯಾರು ಚೆನ್ನಾಗಿ ಓದೋದು ಕಲ್ತ್ಕೊಂಡಿದ್ದೀರಾ ನಿಮಗೆ ಪ್ರೈಸ್ ಇರುತ್ತೆ. ಸೊ ಮೆನಿ ಪ್ರೈಸಸ್ ಆರ್ ದೇರ್. ಓಕೆ, ಐ ಹೋಪ್ ಯು ಶುಡ್ ಬಿ ರೆಡಿ ಫಾರ್ ದಿಸ್. ಕಂಪ್ಲೀಟ್ ಆಲ್ ದ ಆ್ಯಕ್ಟಿವಿಟೀಸ್ ಆ್ಯಂಡ್ ಲಿಸನ್ ಕೇರ್ಫುಲಿ. ಓಕೆ, do you think birds find people funny? ನಿಮ್ಗನ್ಸುತ್ತಾ ನಾವೇನಾದ್ರು ಬರ್ಡ್ಸ್ಗಳನ್ನ ಅನಿಮಲ್ಗಳನ್ನ ನೋಡಿದ್ರೆ ನಮಗೆ ಫನ್ನಿ ಅನಿಸುತ್ತೆ. ಫನ್ನಿ ಅಂದರೆ ತಮಾಷೆ, ನಗು ಬರುತ್ತೆ. ಈ ಒಂದು ಎಲಿಫೆಂಟ್ನ ನೋಡಿದ್ರೆ ಓ ಟ್ರಂಕ್ ಇದೆ, ಸೊಂಡ್ಲಿದೆ, ಹೆಂಗಿದೆ ನೋಡು ಅಂತ ನಾವು ಆಶ್ಚರ್ಯ ಪಡ್ತೀವಿ ಅಲ್ವಾ, ನಗ್ತೀವಿ. ಹಾಗೆ ಕೋತಿ ನೆಗೆದು ನೋಡಿದ್ರೆ ಅದೊಂಥರ ನೋಡಿ ನಗ್ತೀವಿ ನಾವು. ಪಕ್ಷಿಗಳು ರೆಕ್ಕೆ ಕಟ್ಕೊಂಡು ಆಡ್ತಾರೆ ನೋಡ್ರೆ ಓ ಅಂತಂತೀವಿ. ಹಾಗೇನೆ ಪಕ್ಷಿಗಳು ನಮ್ಮ ಮನುಷ್ಯನ ನೋಡಿದ್ರೆ ಅವುಗಳು ಕೂಡ ನಗ್ತಾವ. ಏನಿದು ಮನುಷ್ಯರು ಹಿಂಗಿದ್ದಾರೆ. ಎಲಿಫೆಂಟ್ ಏನಾದರೂ ನಮ್ಮನ್ನು ನೋಡಿದ್ರೆ ನೋಡಿ, ನಾವು ನೋಡಿದ್ರೆ 4 legs ವಾಕ್ ಮಾಡ್ತೀವಿ. ಏನಿದು ಮನುಷ್ಯರು 2 ಕಾಲಲ್ಲಿ ನಡ್ಕೊಂಡು ಹೋಗ್ತಾರೆ ಅಂತ ಯೋಚನೆ ಮಾಡ್ತಾವ. ಎಸ್, ಅಬೌಟ್ ದ್ಯಾಟ್ ದಿಸ್ ಪೋಯಮ್ ಇಸ್ ದೇರ್. ಅದ್ರ ಬಗ್ಗೆ ಈ ರೀತಿ ಪೋಯಮ್ ಇದೆ. ಬರ್ಡ್ಸ್ಗಳು ಮನುಷ್ಯರನ್ನ ನೋಡಿದ್ರೆ, ನಿಮ್ಮಂಥವ್ರನ್ನ ಮನುಷ್ಯನ ನೋಡಿದ್ರೆ ಯಾವ ರೀತಿ ಅಂದ್ಕೊಳ್ತಾವೆ, ದಟ್ ಈಸ್ ಇನ್ ದಿಸ್ ಪೋಯಮ್. ಎಸ್, ಸಿ, let's listen to what the robin and the jay have to say. ಈ ರಾಬಿನ್ ಅನ್ನೋ ಬರ್ಡ್ ಹಾಗೆ ಜೇ ಅನ್ನೋ ಬರ್ಡ್ ಅವರು ಏನೇನಂತ ಮಾತಾಡ್ಕೊಳ್ತಾರೆ ನೋಡೋಣ. ಎಸ್, ಬರ್ಡ್ ಟಾಕ್. ಒಂದು ಬಾರಿ ಈ ಪೋಯಮ್ನ ಓದ್ತೀನಿ, ಸೈಲೆಂಟಾಗಿ ಕೇಳಿಸ್ಕೊಳ್ರಿ. ಥಿಂಕ್ ಸೆಡ್ ದ ರಾಬಿನ್, ಥಿಂಕ್ ಸೆಡ್ ದ ಜೇ, ಸಿಟ್ಟಿಂಗ್ ಇನ್ ದ ಗಾರ್ಡನ್ talking one day. Think about people, the way they grow. They don't have feathers at all, you know. They don't eat beetles. They don't grow wings. They don't like sitting on wires and things. Think, said the robin. Think, said the jay. Aren't people funny to be that way? Yes. The writer of this poem is Eileen Fisher. ಈ ಪೋಯಮ್ನ ಬರೆದಿರುವಂಥ ಪೋಯಿಟ್, ಕವಿಯ ಹೆಸರೇನೆಂದರೆ ಐಲೀನ್ ಫಿಶರ್. ಇವರು ಬರೆದಿರುವಂಥದ್ದು. ಸೊ ಲೆಟ್ ಮಿ ಎಕ್ಸ್ಪ್ಲೈನ್ ಸೆಂಟೆನ್ಸ್ ವೈಸ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಥಿಂಕ್, ಅಂಡರ್ಲೈನ್ ಥಿಂಕ್ ಅಂದರೆ ಯೋಚಿಸು ಅಂತ, ಯೋಚನೆ ಮಾಡು. ಸೆಡ್ ದ ರಾಬಿನ್ ಅನ್ನೋ ಬರ್ಡ್ ಹೇಳ್ತಂತೆ, ಹೇ ಯೋಚನೆ ಮಾಡು. ನೆಕ್ಸ್ಟ್ ಥಿಂಕ್ ಸೆಡ್ ದ ಜೇ, ಆ ಜೇ ಕೂಡ ಹೇಳ್ತಂತೆ ಯೋಚನೆ ಮಾಡು. ಏನನ್ನ? ಸಿಟ್ಟಿಂಗ್ ಇನ್ ದ ಗಾರ್ಡನ್ ಟಾಕಿಂಗ್ ಒನ್ ಡೇ. ಇವೆರಡು ಪಕ್ಷಿಗಳು ಒಂದು ಗಾರ್ಡನಲ್ಲಿ ಕುತ್ಕೊಂಡು ಥಿಂಕ್ ಯೋಚನೆ ಮಾಡು ಅಂತ ಹೇಳ್ತಾ ಇದ್ದಾವೆ. ನೋಡಿ ಏನಂತ, ಥಿಂಕ್ ಅಬೌಟ್ ಪೀಪಲ್, ಮನುಷ್ಯರ ಬಗ್ಗೆ ಯೋಚನೆ ಮಾಡು. ದ ವೇ ದೇ ಗ್ರೋ, ಯಾವ ರೀತಿ ಬೆಳ್ಕೊಂಡು ಹೋಗ್ತಾರೆ ನೋಡು, ಎತ್ತರವಾಗಿ ಬೆಳ್ಕೊಂಡು ಹೋಗ್ತಾರೆ. ಹಾಗೆ ದ ವೇ ದೇ ಗ್ರೋ, ದೇ ಡೋಂಟ್ ಹ್ಯಾವ್ ಫೆದರ್ಸ್, ಮತ್ತು ಅವ್ರಿಗೆ ಫೆದರ್ಸ್ಗಳು ಕೂಡ ಇಲ್ಲ, ಆ ರೀತಿ ಬೆಳ್ಕೊಂಡು ಹೋಗ್ತಾರೆ. ನೋಡಿ ನಮಗೆಲ್ಲ ಫೆದರ್ಸ್ ಇದೆ. ಫೆದರ್ಸ್ ಅಂದ್ರೇನು? ಪಕ್ಷಿಯ ಪುಕ್ಕಗಳೆಲ್ಲ ಇರುತ್ತಲ್ವಾ, ಅದನ್ನು ನಾವು ಫೆದರ್ಸ್ ಅಂತ ಕರಿತೀವಿ. ಅಂಡರ್ಲೈನ್ ದಿಸ್ ಒನ್, ಫೆದರ್ಸ್. ರೆಕ್ಕೆಗಳು ಅಂದರೆ ವಿಂಗ್ಸ್, ಆ ಪುಕ್ಕಗಳಿರುತ್ತಲ್ಲ ಅದನ್ನು ನಾವು ಫೆದರ್ಸ್ ಅಂತ ಕರಿತೀವಿ. ಅಬ್ಸರ್ವ್ ದ ಸ್ಪೆಲ್ಲಿಂಗ್, ಫೆದರ್ಸ್. ನೆಕ್ಸ್ಟ್, ಅಟ್ ಆಲ್, ಯು ನೋ, ಮನುಷ್ಯರಿಗೆ
ಈ ರೆಕ್ಕೆಗಳು ಬರಲ್ಲ, ಹಾಗೆ ಈ ಪುಕ್ಕಗಳು ಕೂಡ ಬರಲ್ಲ. ನೋಡು, ಯೋಚನೆ ಮಾಡು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ದೇ ಡೋಂಟ್ ಈಟ್ ಬೀಟಲ್ಸ್. ಬೀಟಲ್ಸ್ ಅಂದರೆ ಸ್ಮಾಲ್ ಇನ್ಸೆಕ್ಟ್ಸ್. ಪಕ್ಷಿಗಳು ಸಣ್ಣ ಸಣ್ಣ ಇನ್ಸೆಕ್ಟ್ಸ್ಗಳನ್ನ, ಕ್ರಿಮಿಕೀಟಗಳನ್ನ ಹಿಡಿದು ತಿಂತವಲ್ವಾ. ಅದೇ ಮನುಷ್ಯ ನೋಡು, ಯಾವ ಕ್ರಿಮಿಕೀಟನ ಹಿಡ್ಕೊಂಡು ತಿನ್ನಲ್ಲ ಅವರು. ಹೇಳ್ತಾ ಇದೆ. ದೇ ಡೋಂಟ್ ಗ್ರೋ ವಿಂಗ್ಸ್. ಅವ್ರಿಗೆ ರೆಕ್ಕೆ ಕೂಡ ಬೆಳೆಯಲ್ಲ. ದೇ ಡೋಂಟ್ ಲೈಕ್ ಸಿಟ್ಟಿಂಗ್ ಆನ್ ವೈರ್ಸ್ ಆ್ಯಂಡ್ ಥಿಂಗ್ಸ್. ಅವರು ನಮ್ಮ ಥರ ಈ ರೀತಿ ರೆಂಬೆ ಮೇಲೆ ಕೊಂಬೆ ಮೇಲೆ ಕೂತ್ಕೊಳ್ಳಲ್ಲ. ಹಂಗೆ ನೋಡು, ನಾವು ಈ ಎಲೆಕ್ಟ್ರಿಕ್ ವೈರ್ಗಳಿರುತ್ತಲ್ಲ, ಅಥವಾ ಬಟ್ಟೆ ಒಣಗಾಕ್ಲಿಕ್ಕೆ ಹಾಕಿರುವಂಥ ವೈರ್, ತಂತಿ, ಅದ್ರ ಮೇಲೆ ನಾವು ಕೂತ್ಕೊತೀವಿ. ಮನುಷ್ಯ ನೋಡು, ಆ ತಂತಿ ಮೇಲೆ ಕೂತ್ಕೊಳ್ಳೋದೇ ಇಲ್ಲ. ನಾವು ಎಲೆಕ್ಟ್ರಿಕ್ ಕರೆಂಟ್ ಹೋಗುವಂಥ ವೈರ್, ಪವರ್ ಹೋಗುತ್ತಲ್ವ, ಆ ವೈರ್ ಮೇಲೆ ನಾವು ಕೂತ್ಕೊತೀವಿ. ಮನುಷ್ಯ ಯಾಕೆ ಅದ್ರ ಮೇಲೆ ಕೂತ್ಕೊಳ್ಳೋದೇ ಇಲ್ಲ. ಈ ರೀತಿ ಮಾತಾಡ್ಕೊತಾ ಇದ್ದಾವೆ. ನೆಕ್ಸ್ಟ್, ಥಿಂಕ್ ಸೆಡ್ ದ ರಾಬಿನ್, ಥಿಂಕ್ ಸೆಡ್ ದ ಜೇ. ಅರಂಟ್ ಪೀಪಲ್ ಫನಿ. ಮನುಷ್ಯರನ್ನ ನೋಡ್ರ ಒಂಥರ ನಗು ಬರುತ್ತಲ್ವ, ಆ ರೀತಿ ಹೇಳ್ತಾ ಇದ್ದಾರೆ ನೋಡಿ. ಅರಂಟ್ ಪೀಪಲ್ ಫನಿ ಟು ಬಿ ದ್ಯಾಟ್ ವೇ. ಈ ರೀತಿ ಬದುಕ್ತಾರೆ ಇವರು, ನಗು ಬರುತ್ತಪ್ಪ ಆ ಮನುಷ್ಯನ ನೋಡಿದ್ರೆ ಅಂತ ಈ ಪಕ್ಷಿಗಳು ಮಾತಾಡ್ತಾ ಇದೆ. ನೋಡಿ, ನಾವು ಪಕ್ಷಿಗಳನ್ನ, ಪ್ರಾಣಿಗಳನ್ನ ನೋಡಿ ನಾವು ನಕ್ಕಿದ್ರೆ ನಾವು ನಗ್ತೀವಿ, ಆದರೆ ಪಕ್ಷಿಗಳು, ಪ್ರಾಣಿಗಳು ನಮ್ಮನ್ನು ನೋಡಿ ನಗ್ತಾವಂತೆ. ಓಕೆ, ಎನಿವೆ, ಲೆಟ್ಸ್ ಸಿ ದ ನ್ಯೂ ವರ್ಡ್ಸ್. ಬೀಟಲ್ಸ್. ಬೀಟಲ್ಸ್ ಅಂದರೆ ದೋಸ್ ಆರ್ ಇನ್ಸೆಕ್ಟ್ಸ್. ಇನ್ಸೆಕ್ಟ್, ಕ್ರಿಮಿಕೀಟಗಳಿರುತ್ತಲ್ವ, ಬೀಟಲ್ಸ್. ಸಿಟ್ಟಿಂಗ್, ಕುಳಿತುಕೊಂಡಿರೋದು. ವೈರ್ಸ್, ವೈರ್, ತಂತಿ. ಫನ್ನಿ. ಫನ್ನಿ ಅಂದರೆ ತಮಾಷೆ. ಓಕೆ, ತಮಾಷೆನ ಫನ್ನಿ ಅಂತ ಕರಿತೀವಿ. ಸೊ ಲೆಟ್ಸ್ ಸಿ ದ ವಿಡಿಯೋ ನಾವ್. Unit 2, Bird Talk. Think, said the robin. Think, said the jay. Sitting in the garden, talking one day. Think about people, the way they grow. They don't have feathers at all, you know. They don't eat beetles. They don't grow wings. They don't like sitting on wires and things. Think, said the robin. Think, said the jay. Aren't people funny to be that way? Gulp. Okay, students. Yes, you watched the video. How they are saying, no? How these birds are talking. Isn't it so special? Yes, good. Let's go to activities. Yes, screen is going. Reading is fun. Yes. Reading is fun. Name the two birds in the poem. ಈ ಪೋಯಮ್ನಲ್ಲಿ ಇಲ್ಲಿರುವಂಥ 2 ಬರ್ಡ್ಸ್ಗಳು ಯಾರ್ಯಾರು? ರಾಬಿನ್ ಆ್ಯಂಡ್ ಒನ್ ಮೋರ್ ಜೇ. ಓಕೆ, ದೀಸ್ ಆರ್ ದ 2 birds. ನೆಕ್ಸ್ಟ್, ವಾಟ್ ಆರ್ ದ 3 ಥಿಂಗ್ಸ್ ದಟ್ ಪೀಪಲ್ ಕಾನ್ ಡೂ? ಮನುಷ್ಯರು ಮಾಡೋಕ್ಕಾಗದಿರೋಂಥ 3 ಥಿಂಗ್ಸ್ ಯಾವ್ದು? ಪೀಪಲ್ ಕಾನ್ ಫ್ಲೈ, ಬರ್ಡ್ಸ್ ಥರ ಹಾರ್ಲಿಕ್ಕಾಗಲ್ಲ. ಪೀಪಲ್ ಕಾನ್ ಸಿಟ್ ಲೈಕ್ ಬರ್ಡ್ಸ್ ಆನ್ ಎಲೆಕ್ಟ್ರಿಕ್ ವೈರ್ಸ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗೆಯೇ ಒನ್ ಮೋರ್ ಪೀಪಲ್ ಕಾಂಟ್ ಗ್ರೋ ವಿಂಗ್ಸ್ಗಳು ಬರಲ್ಲ, ಫೆದರ್ಸ್ಗಳು ಕೂಡ ಬರಲ್ಲ ಅವ್ರಿಗೆ, ಆ ರೀತಿ. ಸೊ ಓಕೆ, ನೆಕ್ಸ್ಟ್, ಥರ್ಡ್ ಒನ್, ವಾಟ್ ಡೂ ಬರ್ಡ್ಸ್ ಥಿಂಕ್ ಆಫ್ ಪೀಪಲ್? ಪಕ್ಷಿಗಳು ಮನುಷ್ಯನ ನೋಡಿ ಏನಂತ ಹೇಳ್ತಕ್ಕಂತವೆ? ಪಕ್ಷಿಗಳು ಮನುಷ್ಯನ ನೋಡಿ ಏನಂತ ಹೇಳ್ತವೆ? ದ ಬರ್ಡ್ಸ್ ಥಿಂಕ್ ಆಫ್ ಪೀಪಲ್ ದಟ್ ದೇ ಆರ್ ಫನ್ನಿ ಕ್ರಿಯೇಚರ್ಸ್. ಬರ್ಡ್ಸ್ ಹೇಳ್ತಾವಂತೆ, ಮನುಷ್ಯ ನೋಡಿ ಯಾವ ರೀತಿ ಫನ್ನಿ ಆಗಿದ್ದಾರೆ, ನೋಡಿದ್ರೆ ನಗು ಬರುತ್ತೆ ಮನುಷ್ಯನ, ಆ ರೀತಿ ಮಾತಾಡ್ಕೊಳ್ತಾವೆ. ದ ಬರ್ಡ್ಸ್ ಥಿಂಕ್ ಆಫ್ ಪೀಪಲ್ ದಟ್ ದೇ ಆರ್ ಫನ್ನಿ ಕ್ರಿಯೇಚರ್ಸ್. ತಮಾಷೆಯಾಗಿರುವಂಥ ಪ್ರಾಣಿಗಳಿವರು ಅಂತ ಅಂದ್ಕೊಳ್ತಾವಂತೆ. ಸಿ ನೆಕ್ಸ್ಟ್, ಟಾಕ್ ಟೈಮ್. ಮಾತಾಡುವಂಥ ಟೈಮ್. ಇಮ್ಯಾಜಿನ್ ವಾಟ್ 2 elephants ವುಡ್ ಸೇ ಟು ಈಚ್ ಅದರ್ ಅಬೌಟ್ ಪೀಪಲ್. ಲೆಟ್ ದೆಮ್ ಟಾಕ್ ಅಬೌಟ್. ಸಪೋಸ್ 2 ಎಲಿಫೆಂಟ್ ಇದೆ, ಇದೊಂದು ಎಲಿಫೆಂಟ್. ಅವುಗಳಿಗೆ ಮಾತಾಡ್ಲಿಕ್ಕೆ ಬಂದಿತ್ತು ಅಂತಂದರೆ, ಮಾತಾಡೋಕ್ಕೆ ಬರುತ್ತೆ ಅಂತಂದರೆ ಏನೇನು ಅಂತ ಮಾತಾಡ್ತವೆ ನೋಡಿ. ವಾಟ್ ಪೀಪಲ್ ಲುಕ್ ಲೈಕ್. ಮನುಷ್ಯರು ಯಾವ ರೀತಿ ಕಾಣಿಸ್ತಾರೆ ಅನ್ನೋದಕ್ಕೆ ಏನಂತ ಮಾತಾಡ್ಕೊಳ್ತವೆ? ಲುಕ್ ಅಟ್ ಫ್ರೆಂಡ್, ನೋಡಪ್ಪ ಮನುಷ್ಯರನ್ನ ನಮ್ಮ ಥರ ಸೊಂಡ್ಲೇ ಇಲ್ಲ ಅವ್ರಿಗೆ. ಮೂಗು ನಮ್ಗೆ ನೋಡು, ಮೂಗು ಎಷ್ಟು ದೊಡ್ಡದಾಗಿದೆ,
ಅವ್ರಿಗೆ ಇಷ್ಟೆಷ್ಟು ಚಿಕ್ಕದಾಗಿದೆ ಮೂಗು, ಆ ರೀತಿ ಮಾತಾಡ್ಕೊಳ್ತವೆ. ಹಾಗೆ ನಾವು ಎಷ್ಟು ಊಟ ಮಾಡ್ತೀವಿ, ಮನುಷ್ಯ ನೋಡಿ ಇಷ್ಟೆಷ್ಟು ಊಟ ಮಾಡ್ತಾರೆ. ನಮಗೆ ನೋಡು 4 ಕಾಲಿದೆ, ಅವಾಗ 2 ಕಾಲಿದೆ, ಈ ರೀತಿ ಏನಾದ್ರು ಮಾತಾಡ್ಕೊಳ್ತವೆ. ಸೊ ದಟ್ಸ್ ವಾಟ್ ದೇ ಈಟಿಂಗ್ ಬಗ್ಗೆ ಏನು ಮಾತಾಡ್ತವೆ, ಹೌ ದೇ ವಾಕ್, ಮನುಷ್ಯರು ಯಾವ ರೀತಿ ವಾಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ. ನೆಕ್ಸ್ಟ್ ಯು ಕ್ಯಾನ್ ಸೇ ಲುಕ್ ಅಟ್ ದ್ಯಾಟ್ ಮ್ಯಾನ್ಸ್ ನೋಸ್. ಮನುಷ್ಯನ ಮೂಗು ನೋಡು, ಸಿ ಹೌ ಸ್ಮಾಲ್ ಇಟ್ ಈಸ್, ಎಷ್ಟು ಸ್ಮಾಲ್ ಆಗಿದೆ, ಅದನ್ನೆಲ್ಲ ಮಾತಾಡ್ತಾವಂತೆ. ಲೆಟ್ಸ್ ಫೈಂಡ್ 2 things which you can do and the birds can't do. Tell the class. Let's do all these activities in the regular classes. ರೆಗ್ಯುಲರ್ ಆಗಿ ಕ್ಲಾಸ್ ಸ್ಟಾರ್ಟ್ ಆದಮೇಲೆ ಈ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋಣ. ಹಾಗೆ ಇನ್ನೊಂದು ಕೊಟ್ಟಿದ್ದಾರೆ, ಪೇಪರ್ಗಳು, ಡ್ರಾಯಿಂಗ್, ಇದನ್ನೆಲ್ಲ ಯೂಸ್ ಮಾಡ್ಕೊಂತ ನಮ್ಮ ಫಿಂಗರ್ ಮೇಲೆ ಒಂದು ಗೊಂಬೆಗಳನ್ನ ಯಾವ ರೀತಿ ಕೂರಿಸೋದು ಅನ್ನೋದ್ರ ಬಗ್ಗೆ ಆ್ಯಕ್ಟಿವಿಟೀಸ್ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಲೆಟ್ಸ್ ಡೂ ಆಲ್ ದೀಸ್ ಆ್ಯಕ್ಟಿವಿಟೀಸ್ ವೆನ್ ಅವರ್ ಸ್ಕೂಲ್ ಸ್ಟಾರ್ಟ್ ನೋ ಅಟ್ ದ ಟೈಮ್. ಎಸ್, ಲೈಕ್ ದಿಸ್, ಫಿಂಗರ್ನಲ್ಲಿ ಗೊಂಬೆಗಳನ್ನ ಮಾಡೋದ್ರ ಬಗ್ಗೆ. leave these things, later we can do those. And let's write. Listen to the sounds of birds, make a list of these words. ಪಕ್ಷಿಗಳು ಮಾಡುವಂಥ ಸೌಂಡನ್ನು ಇಂಗ್ಲೀಷ್ನಲ್ಲಿ ಯಾವ್ಯಾವ ಡಿಫ್ರೆಂಟ್ ನೇಮ್ಸಲ್ಲಿ ಕರೀತಾರೆ ಇದು ನೋಡೋಣ. ಚಿರ್ಪ್, ಚಿರ್ಪ್, ಚಿರ್ಪ್. ಚಿರ್ಪ್ ಅನ್ನೋದು ಒಂದು ಪಕ್ಷಿಗಳ ಸೌಂಡ್, ಇದು ಚಿರ್ಪ್ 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 ಅಂತ ಕರಿತೀವಿ. ಹಾಗೆ ಇನ್ನೊಂದಿದೆ ಚೀಪ್ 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 ಅಂತೇಳಿ. ಓಕೆ, ದಟ್ ಈಸ್ ಆಲ್ಸೋ ಒನ್ ಸೌಂಡ್. ರೈಟ್ ಹಿಯರ್, ಚೀಪ್ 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 ಅಂತ, ಆಯಿತಾ. ನೆಕ್ಸ್ಟ್ ಒನ್ ಮೋರ್ ಸೌಂಡ್ ಇಸ್ ದೇರ್, ಟ್ವೀಟ್, ಟ್ವೀಟ್ ಟ್ವೀಟ್ ಟ್ವೀಟ್, ಈ ರೀತಿ ಬರಲಿ. ದೀಸ್ ಆಲ್ ದ 3 words ಆಫ್ ಸೌಂಡ್ಸ್ ಆಫ್ ಬರ್ಡ್ಸ್. ಪಕ್ಷಿಗಳು ಮಾಡುವಂಥ ಸೌಂಡ್ಸ್ ಇವೆಲ್ಲ, ಆಯಿತಾ. ಎಸ್, ನಾವು ರೈಟ್ 4 sentences ಆನ್ ಬರ್ಡ್ಸ್ ಯೂಸಿಂಗ್ ದ ಫಾಲೋಯಿಂಗ್ ವರ್ಡ್ಸ್. ಸ್ವಲ್ಪ ಸೆಂಟೆನ್ಸ್ಗಳನ್ನ ಬರೀಬೇಕಂತೆ, ಈ ವರ್ಡ್ಸ್ಗಳನ್ನ ಯೂಸ್ ಮಾಡಿ. ಹೇಗೆ? ಓನ್ ಸೆಂಟೆನ್ಸ್. ಎಸ್, ಐ ಹ್ಯಾವ್ ರಿಟನ್ ಹಿಯರ್, ಸಿ. ನೆಸ್ಟ್, ನೆಸ್ಟ್ ಅಂದರೆ ಗೂಡು, ಪಕ್ಷಿಗಳ ಗೂಡು ಇರುತ್ತಲ್ವ, ಅದನ್ನು ನಾವು ನೆಸ್ಟ್ ಅಂತ ಕರಿತೀವಿ. ಒಂದು ಸೆಂಟೆನ್ಸ್ ಹ್ಯಾವ್ ರಿಟನ್, ಒಂದು ಸೆಂಟೆನ್ಸ್ ಹ್ಯಾವ್ ಗಿವನ್, ಬರ್ಡ್ಸ್ ಲೈಕ್ ಟು ಸಿಟ್ ಇನ್ ದ ನೆಸ್ಟ್. ಬರ್ಡ್ಸ್ಗಳು ಎಲ್ಲಿ ಕೂತ್ಕೊಳ್ಳೋಕೆ ಇಷ್ಟಪಡ್ತವೆ? ನೆಸ್ಟಲ್ಲಿ ತಾನೆ, ಗೂಡಲ್ಲಿ. ಎಸ್. ನೆಕ್ಸ್ಟ್ ವಾಟರ್, ಐ ವಿಲ್ ಡ್ರಿಂಕ್ ವಾಟರ್ ಇನ್ ಎವ್ರಿ ಮಾರ್ನಿಂಗ್. ಪ್ರತಿ ಮಾರ್ನಿಂಗ್ ನಾನು ವಾಟರ್ನ ಡ್ರಿಂಕ್ ಮಾಡ್ತೀನಿ, ನೀರು ಕುಡಿತೇನೆ, ಆ ರೀತಿ. ನೆಕ್ಸ್ಟ್ ಚಿರ್ಪ್, ಚಿರ್ಪ್ ಅಂದರೆ ಪಕ್ಷಿಗಳ ಸೌಂಡ್. ಎವ್ರಿ ಡೇ ಐ ಲಿಸನ್ ಟು ದ ಚಿರ್ಪಿಂಗ್ ಆಫ್ ಬರ್ಡ್ಸ್. ಪಕ್ಷಿಗಳ ಸೌಂಡನ್ನ ನಾನು ಕೇಳ್ತೀನಿ. ಫ್ಲೈ, ಫ್ಲೈ ಅಂದರೆ ಹಾರೋದು. ಬರ್ಡ್ಸ್ ಫ್ಲೈ ವಿತ್ ದ ಹೆಲ್ಪ್ ಆಫ್ ವಿಂಗ್ಸ್. ಪಕ್ಷಿಗಳು ಅವುಗಳ ರೆಕ್ಕೆಗಳ ಸಹಾಯದಿಂದ ಹಾರ್ಕೊತ ಹೋಗ್ತವೆ. ನೆಕ್ಸ್ಟ್ ಸ್ಕೈ, ಸ್ಕೈ ಬಗ್ಗೆ ಒಂದು ಸೆಂಟೆನ್ಸ್ ಮಾಡಬೇಕು. ಹೆಂಗೆ? ದ ಸ್ಕೈ ಈಸ್ ಬ್ಲೂ. ಆಕಾಶ ಯಾವ ಕಲರ್ನಲ್ಲಿದೆ? ನೀಲಿ ಕಲರ್ನಲ್ಲಿರುತ್ತೆ. ನೆಕ್ಸ್ಟ್ ವಿಂಗ್ಸ್, ರೆಕ್ಕೆ. ಹ್ಯೂಮನ್ ಹ್ಯಾಸ್ ನೋ ವಿಂಗ್ಸ್. ಮನುಷ್ಯರಿಗೆ ಯಾವುದೇ ರೀತಿ ರೆಕ್ಕೆಗಳಿಲ್ಲ, ಇರುತ್ತೆ. ಸೊ ದಟ್ಸ್ ಆಲ್ ಸ್ಟೂಡೆಂಟ್ಸ್, ಆನ್ಸರ್ ಫಾರ್ ದಿಸ್. ನೆಕ್ಸ್ಟ್, ರೈಟ್ ವರ್ಡ್ಸ್ ದಟ್ ರೈಮ್ ವಿತ್ ದ ವರ್ಡ್ಸ್ ಗಿವನ್ ಬಿಲೋ. ಕೆಲವೊಂದು ವರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ, ಅವುಗಳಿಗೆ ರೈಮಿಂಗ್ ವರ್ಡ್ಸ್ನ ಬರಿಬೇಕಂತೆ. ನೋಡಿ, ಇಲ್ಲಿ ರೈಮಿಂಗ್ ವರ್ಡ್ಸ್ನ ಕೊಟ್ಟಿದ್ದೀನಿ. ಗ್ರೋ, ನೋ, ಥ್ರೋ, ಒಂದೇ ಥರ ಸೌಂಡಿಂದ ಎಂಡ್ ಆಗುವಂಥವು. ನೋಡಿ, ಗ್ರೋ, ನೋ, ಥ್ರೋ. ನೆಕ್ಸ್ಟ್ ಡೇ, ಬೇ, ವೇ. ನೋಡಿ, ವೇ ಅಂತ ಬರ್ತಿದ್ದೀನಿ. ಯು ರೈಟ್ ಹಿಯರ್ ವೇ, WAY, ವೇ. ಆಯ್ತಾ? ವೇ ಅಂತಂದರೆ ದಾರಿ, ಆಯ್ತಲ್ಲ. ಎಸ್. ನೆಕ್ಸ್ಟ್ ಥಿಂಕ್, ಥಿಂಕ್, ಡ್ರಿಂಕ್, ಬ್ಲಿಂಕ್. ಬರೀರಿ ಇಲ್ಲಿ ಡ್ರಿಂಕ್ ಅಂತ ಬರೀರಿ, ಇಲ್ಲಿ ಬ್ಲಿಂಕ್ ಅಂತ ಬರೀರಿ. ಬ್ಲಿಂಕ್ ಅಂದರೆ ಕಣ್ಣು ಹಿಂಗೆ ಮಿಟಗಿಸ್ತೀವಲ್ವ, ಅದು ಬ್ಲಿಂಕ್ ಅಂತ ಕರಿತೀವಿ. ನೆಕ್ಸ್ಟ್ ಫನಿ, ಫನಿ ಅಂದರೆ ತಮಾಷೆ. ಫನಿ, ಬನಿ, ಸನಿ. ಓಕೆ, ಬನ್ನಿ, ಬನ್ನಿ ಅಂತಂದರೆ ಒಂದು ಮೊಲಗಳೆಲ್ಲ ಇರುತ್ತಲ್ಲ, ಅದನ್ನ ನಾವು ಫ್ರೆಂಡ್ಲಿ ಬನ್ನಿ ಅಂತ ಕೂಡ ಕರೀತಾರೆ. ನೆಕ್ಸ್ಟು ಸನಿ, ಸನಿ ಅಂದರೆ ಚೆನ್ನಾಗಿ ಸೂರ್ಯನ ಬಿಸಿಲೆಲ್ಲ ಇರುತ್ತಲ್ವ, ಅದಕ್ಕೆ ಸನಿ ಅಂತ ಕರೀತಾರೆ. ನೆಕ್ಸ್ಟ್ ಈಟ್, ಈಟ್, ಬೀಟ್, ನೀಟ್. ಓಕೆ, ಬೀಟ್ ಅಂದ್ರೇನು? ಹೊಡೆಯೋದು. ಈಟ್ ಅಂದರೆ ತಿಂತೀವಲ್ಲ, ಊಟ. ಎಸ್. ನೆಕ್ಸ್ಟ್ ಸಿಂಗ್, ಸಿಂಗ್, ಕಿಂಗ್, ರಿಂಗ್. ಓಕೆ, ಎಸ್, ಲೈಕ್ ದಿಸ್. ಸಿಂಗ್, ಕಿಂಗ್, ರಿಂಗ್, ಲೈಕ್ ದಿಸ್. ಸೊ ದಿಸ್ ಇಸ್ ಆಲ್ ದ ವರ್ಕ್. ಫಿಲ್ ಅಪ್ ದಿಸ್. ಈ ಆನ್ಸರ್ಗಳನ್ನ, ಈ ಬ್ಲ್ಯಾಂಕ್ಸ್ಗಳನ್ನ ಈ ಆನ್ಸರ್ ಯೂಸ್ ಮಾಡ್ಕೊಂಡು ಫಿಲ್ ಮಾಡಿರಿ. ಲಾಸ್ಟ್ ಸೇ ಅಲೌಡ್. ನೀವು ಜೋರಾಗಿ ಹೇಳ್ಬೇಕಂತೆ, ನನ್ನ ಜೊತೆಲಿ ಜೋರಾಗಿ ಹೇಳಿ.
think. ಜೋರಾಗಲಿ think. This 10. thin ಅಂದರೆ ಸಣ್ಣಕ್ಕಿರೋದು. ಓಕೆ, that ಟಾಪ್ ಅಂದರೆ ಮೇಲೆ. ಎಸ್, ದಿಸ್ ಆರ್ ಆಲ್. ಓಕೆ ಸ್ಟೂಡೆಂಟ್ಸ್, ಯು ಹ್ಯಾವ್ ಪ್ರಾಕ್ಟೀಸ್ಡ್ ದಿಸ್. ಇದನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ ಓದೋ ರೀತಿಯಲ್ಲಿ, ಇದನ್ನು ಬರೆಯೋ ರೀತಿಯಲ್ಲಿ. ಸೊ ದಟ್ಸ್ ಆಲ್ ಸ್ಟೂಡೆಂಟ್ಸ್ ಫಾರ್ ಟುಡೇಸ್ ಕ್ಲಾಸ್. In next class I will come up with one more lesson. Okay.